ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಎಲ್ರಿಗೊಂದು ಸರ್ಪ್ರೈಸ್. ಏನಂತಂದ್ರೆ ನಮ್ಮ ಡೋಲೋ 650 ಮತ್ತೆ ರಾಗಿ ಇಟ್ಟು ಖ್ಯಾತಿಯ ಶಶಿರೇಖಾ ರಾಜು, ಶ್ರೀಮತಿ ಶಶಿರೇಖಾ ರಾಜು, ಒಂದು ಕೋವಿಡ್ ಕಾಲದಲ್ಲಿ ಕರ್ನಾಟಕದ ಎಲ್ಲ ಕಡೆ ವೈರಲ್ ಆಗಿದ್ದ ಹುಡುಗಿ ಈಗ ಕೆಲಸ ಮಾಡ್ತಾ ನನ್ನ ಕಣ್ಣ ಮುಂದೆ ಕ್ಯಾಮರಾದ ಮುಂದೆ ಇದ್ದಾಳೆ. ಶಶಿರೇಖಾ ನಮಸ್ತೆ. ಏನ್ ವೈರಲ್ ಆದ್ಮೇಲೆ ಏನಾದ್ರೂ ಜೀವನದಲ್ಲಿ ಏನಾದ್ರೂ ಬದಲಾವಣೆ ಆಯ್ತಾ? ತುಂಬಾ ಫೇಮಸ್ ಆದಾಗ ಏನ್ ಅನ್ನಿಸ್ತು? ನಿನ್ ಮಾತು ಎಲ್ಲ ಕಡೆ ವೈರಲ್ ಆಗೋಯ್ತು, ಎಲ್ಲ ಆದಾಗ ನಿಂಗೆ ಏನ್ ಅನ್ನಿಸ್ತು? ಅವತ್ ನಿನ್ಗೆ ಅಷ್ಟೊಂದು ಸಿಟ್ಟು ಬರಕ್ ಏನ್ ಕಾರಣ? ನಿಜವಾಗ್ಲೂ ಕೋಪ ಬಂದಿತ್ತ ಅಥವಾ ಬೇರೆ ಏನಾದ್ರೂ ಕಾರಣಕ್ಕೆ ಕೋಪ ಬಂದು? ಅಷ್ಟೊಂದು ರ್ಯಾಶ್ ನಿನ್ ನಿಜವಾಗ್ಲೂ ನಿನ್ ಸ್ವಭಾವದಲ್ಲೇ ರ್ಯಾಶ್ ಆಗಿ ಮಾತಾಡೋ ಗುಣ ಇದೆಯಾ ಅಥವಾ ಹೇಗೆ? ಕೆಲವು ಉದಾಹರಣೆ ಕೂಡ ಅಂದ್ರೆ ನಿಂಗೆ ಸಣ್ಣ ವಯಸ್ಸಲ್ಲಿ ಈ ತರ ಸಿಟ್ಟು ಬಂದು ನೀನು ಡೈರೆಕ್ಟ್ ಆಗಿ ಮನಸ್ಸಲ್ಲಿ ಏನಿದೆ ಅದನ್ನ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡಿ ಅಪ್ಪನ ಕೈಯಿಂದ ಅಮ್ಮನ ಕೈಯಿಂದ ಬೈಸ್ಕೊಂಡಿದ್ದು? ಈಗೆಲ್ಲ ಅಂತಾರೆ ಈ ಯೂಟ್ಯೂಬ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಅಲ್ಲಿ ಇಲ್ಲೆಲ್ಲ ವೈರಲ್ ಆದ್ರೆ ಸಿಕ್ಕಾಪಟ್ಟೆ ದುಡ್ಡು ಸಿಗುತ್ತೆ, ಅದ್ ಬರುತ್ತೆ, ಶ್ರೀಮಂತರ ಆಗ್ಬಿಡ್ತಾರೆ, ಮಾಡಿ ಗಿಡಿ ಕಟ್ಸ್ಬಿಡ್ತಾರೆ ಅಂತ. ಆದ್ರೆ ನಮ್ ಶಶಿರೇಖಾ ಈಗ್ಲೂ ಕೂಡ ಕೆಲಸನೆ ಮಾಡ್ಕೊಂಡು ಬರ್ತಾ ಇದಾರಲ್ವ? ಹೆಂಗಿರೋದ್ ಚಂದನ ಅಥವಾ ದುಡ್ಡು ಮಾಡ್ಕೊಂಡು ಬಿಂದಾಸ್ ಆಗಿರೋದ್ ಚಂದನ? ಈಗ ನಿನ್ನ ದುಡಿತ ಜೀವನ ಹೆಂಗಿದೆ? ಮೇಡಮ್ ಒಂಚೂರು ಕೈ ತೊಳ್ಕೊತಾರೆ. ಇವ್ರು ಯಾರು ಗೊತ್ತಾ? ಗೊತ್ತು ಸರ್, ಚಾಂದಿನಿ. ಚಾಂದಿನಿ ಅಲ್ಲ, ಶಶಿರೇಖಾ. ಕೋವಿಡ್ ಇಲ್ಲ ಇಲ್ಲ ನೋಡಿ, ಚಾಂದಿನಿ ಅಂತ ತಿಳ್ಕೊಂಡ್ಬಿಡ್ತಾರೆ ಕೆಲವರು, ಕೆಲವರು ಶಶಿರೇಖಾ ಅಂತ ಗುರುತ ಹಿಡಿತಾರೆ. ನನಗಂತೂ ನೋಡಿದ ತಕ್ಷಣ ಈ ಹುಡುಗಿ ನಾನು ಎಲ್ಲೋ ನೋಡಿದೀನಲ್ಲ ಅಂತ. ಆದ್ರೆ ಆ ಟೈಮಲ್ಲಿ ನಾನು ಇಲ್ಲಿರ್ಲಿಲ್ಲ, ನಾನು ಲಕ್ಷದ್ವೀಪದಲ್ಲಿದ್ದೆ. ಲಕ್ಷದ್ವೀಪದಲ್ಲಿ ನಾನು ನೋಡ್ಬಿಟ್ಟು ಹುಡುಗಿ ಎಷ್ಟು ಚಂದ ಮಾತಾಡ್ತಾಳೆ ನೋಡಿದ್ರೆ, ಇವತ್ತು ನಮ್ಮಲ್ಲಿ ಇಲ್ಲೇ ಬಂದು ಕೆಲಸ ಮಾಡ್ತಾ ಇದೆಯಲ್ವಾ? ಆದ್ರೆ ನಾನಂತೂ ನಿಮ್ಮನ್ನ ತುಂಬಾ ಸಲ ನೋಡಿ ಮೆಚ್ಕೊಂಡಿದೀನಿ, ಎಷ್ಟು ಚೆನ್ನಾಗಿ ಮಾತಾಡುತ್ತೆ ಹುಡುಗಿ ಅಂತ. ಆದ್ರೆ ನಮ್ ಕಣ್ಮುಂದೇನೆ ಈ ಹುಡುಗಿ ಕೆಲಸ ಮಾಡ್ತಾ ಇದ್ದಾಳೆ ಅಂತ ನನಗೆ ಗೊತ್ತಿರಲಿಲ್ಲ. ಶಶಿರೇಖಾ, ಈಗ ನಿಮ್ ಮನೆಯವರು ರಾಜು ಅವ್ರಿಗೆ ಅವ್ರ ಜೊತೆ ನಿಂಗೇನಾ ರೋಪ? ಹೌದಾ? ರಾಜು ಏನ್ ಮಾಡ್ತಾರೆ? ಶಶಿರೇಖಾ, ಈಗ ನಿಮ್ಮಂತ ಇಷ್ಟು ದಿಟ್ಟವಾಗಿ ನೇರವಾಗಿ ಮಾತನಾಡುವವರು ಬೇರೆ ಎಲ್ಲೋ ಇರಬೇಕಿತ್ತು ಅಂತ ಅನ್ಸುತ್ತೆ ನನಗೆ. ಅಂದ್ರೆ ರಾಜಕಾರಣದಲ್ಲಿ ಇರಬೇಕು ಅಥವಾ ಬೇರೆ ಯಾವ್ದಾದ್ರು ಸರ್ಕಾರಿ ಕೆಲಸದಲ್ಲಿರ್ಬೇಕು, ಸಮಾಜ ಸೇವೆಯಲ್ಲಿ ಇರಬೇಕು ಅಂತೆಲ್ಲ ಅನಿಸ್ತಾ ಇರುತ್ತೆ. ಆದ್ರೆ ನಿಂಗೆ ಇಲ್ಲೇ ಇರೋದು ಖುಷಿನ ಅಥವಾ ಇನ್ನೇನೋ ಆಗ್ಬೇಕು ಅಂತ ಏನೋ ಸಣ್ಣ ವಯಸ್ಸಲ್ಲಿ ಕನಸಿತ್ತ? ಬಡವರ ಯಾಕೆ ಬಡವರಾಗಿ ಉಳಿತಾ ಇದ್ದಾರೆ?
ಇದೊಂಥರ ವಿಶ್ವ ಚಕ್ರ ಇದ್ದಂಗಲ್ವಾ, ಅದರೊಳಗೆ ಸುತ್ತ ಇರ್ತಾರೆ. ಇದರಿಂದ ಹೊರಗೆ ಬರೋದ್ ಹೆಂಗೆ? ಇವ್ರ ಯಾರು ಗೊತ್ತಾ ಮೇಡಮ್ ನಿಮಗೆ? ಇವ್ರ ಯಾರು ಗೊತ್ತಾ ಯಾರು? ಇವ್ರನ್ನೆಲ್ಲ ನೋಡ್ದಂಗೆ ಅನಿಸ್ತಾ ಇದೆಯಾ? ಶಶಿರೇಖಾ ಡೋಲೋ 650 ಎಲ್ಲ ಬೆಲ್ಲ ಕಡೆ ಫೇಮಸ್ ಆಗಿದ್ರಲ್ಲ ಕೋವಿಡ್ ಟೈಮಲ್ಲಿ, ಗೊತ್ತಾ? ಏನಾಯ್ತು, ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದಾರಲ್ವಾ, ಖುಷಿಯಲ್ಲಿದ್ದಾರೆ, ಖುಷಿಯಲ್ಲಿ ಕೆಲಸ ಮಾಡ್ತಾ ಇದಾರೆ. ಶಶಿರೇಖಾ ಅನ್ಸುತ್ತೆ ಅಂದ್ರೆ ನಾನು ಎಲ್ಲ ಕಡೆ ಫೇಮಸ್, ಆದ್ರೆ ಈ ಕೆಲಸ ಮಾಡ್ತೀನಿ, ಈ ತರ ಕಷ್ಟಪಟ್ಟು ಕೆಲಸ ಮಾಡ್ತೀನಿ, ದುಡಿತೀನಿ ಅಂತ ನಿನ್ ಮನ್ಸಿಗೆ ಏನಾದ್ರು ಬೇಜಾರಿದ್ಯಾ? ಆವತ್ತಿನ ಕೋವಿಡ್ ಟೈಮ್ದು ಡೈಲಾಗ್ ಎಲ್ಲ ನೆನ್ಪಿದ್ಯಾ? ಹೇಳಿ ನೋಡೋಣ, ಹೇಳಿ ನೋಡೋಣ, ಹೇಳಿ ಹೇಳಿ ಹೇಳಿ. ಸ್ವಲ್ಪ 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 ಹೈಲೈಟ್ಸ್ ಪಾಯಿಂಟ್ಸ್. ಇಮ್ಯುನಿಟಿ ಪವರ್ ಅಂದ್ರೆ ಅದು ಸರ್, ಈಗ ಬಡವ 24% ಆದವರು ಆಸ್ಪತ್ರೆಗೆ ಹೋದ್ರೆ ಅವ್ರ ಬಾಡಿ ಇಮ್ಯುನಿಟಿ ಇರಲಿಲ್ಲ, ಅದಕ್ಕೆ ಅವ್ರು ತೀರೋದ್ರು ಅಂತ, ಶಕ್ತಿ ಇಲ್ಲದೆ ಅವ್ರು ತೀರೋದ್ರು ಅಂತಾರೆ. ಅದೇ ದುಡ್ಡಿರೋರು ಒಬ್ರು ಏಜ್ ಆಗಿರೋರು ಹೋದ್ರೂ ಸುತ ಅವರು ಅದು ಕೋವಿಡ್ ಟೈಮ್ ಇದು ಡೈಲಾಗ್ಸ್ ಅಲ್ವಾ. ಈಗ ಏನಾದ್ರೂ ನಿಮಗೆ ತುಂಬಾ ಸಿಟ್ಟು ಬಂದ್ರೆ ಯಾವ ತರ ಡೈಲಾಗ್ ಬರುತ್ತೆ? ನಿಮ್ಗೆ ಶಶಿಕಲಂಗೆ ಏನ್ ಬಂತು, ಶಶಿರೇಖಂಗೆ ಏನ್ ಬಂತು? ಮನೆ ಸಿಕ್ತು. ಮಕ್ಕಳು ಏನ್ ಮಾಡ್ತಾ ಇದ್ದಾನೆ ಮಗ? ಅವರು ಹೆಂಗೆ ಅಮ್ಮನ ಹೆಂಗೆ ಗುರುತಿಸ್ತಾರೆ? ತುಂಬಾ ಜೋರಿನ ಅಮ್ಮನ ಪಾಪದ ಅಮ್ಮನ? ನೀನ್ ವೈರಲ್ ಆಗಿದ್ಯಾ, ಫೇಮಸ್ ಆಗಿದ್ಯಾ, ನಿನ್ ವಾಯ್ಸ್ ಅಂತೂ ಎಷ್ಟ್ ಚೆನ್ನಾಗಿದೆ ಅಂತಂದ್ರೆ ಅಷ್ಟೊಳ್ಳೆ ವಾಯ್ಸ್ ಅಲ್ವಾ. ಯಾರಾದ್ರೂ ನಿನಗೆ ಅದ್ರಲ್ಲಿ ಒಂದ್ ಚಾನ್ಸ್ ಕೊಡ್ತೀನಿ, ಸೀರಿಯಲ್ ಅಲ್ಲಿ ಚಾನ್ಸ್ ಕೊಡ್ತೀನಿ, ಸಿನಿಮಾದಲ್ಲಿ ಚಾನ್ಸ್ ಕೊಡ್ತೀನಿ ಅಂತ ಯಾರಾದ್ರೂ ಕೇಳಿದ್ರ? ಅಂದ್ರೆ ಆಲ್ಬಮ್ ಮಾಡ್ತಾರೆ ಅಂತಂದ್ರೆ ನೀ ಚೆನ್ನಾಗಿ ಹಾಡ್ತೀಯ ಅಂತ ಅರ್ಥ ಅಲ್ವಾ? ಹಾಡ್ತೀಯಾ? ಒಂದೇ ಒಂದು ನೋಡೋಣ, ಕೊನೆಗೊಂದು ಹಾಡು ಹೇಳ್ಬಿಟ್ಟು ಕೆಲ್ಸದ ನಡುವೆನೆ ಒಂದು ಹಾಡು ಹೇಳ್ಬಿಟ್ಟು ನಮ್ಮ ಎಲ್ರಿಗೂ ಥ್ಯಾಂಕ್ಸ್ ಹೇಳೋಣ. ಒಂದು ಹಾಡು ಹೇಳು. ಮಾಣಿಗೆ
ಶಿವ ಕೊಟ್ಟರು ಕೊಡದಿದ್ರು ನಮ್ಮ ಕೆಲಸ ಮುಂದುವರಿತಾನೆ ಇರುತ್ತೆ ಅಂತ ಕೊನೆಯದಾಗಿ ಒಂದು ಎಲ್ರಿಗೂ ಇವತ್ತು ಕನ್ನಡ ಹಬ್ಬಕ್ಕೆ ಬಂದಿದೆಯಲ್ವಾ ಸಮಸ್ತ ಕನ್ನಡಿಗರಿಗೂ ಶಶಿರೇಖ ನೀನು ಏನು ಹೇಳಲಿಕ್ಕೆ ಬಯಸ್ತೀಯಾ ಕನ್ನಡಿಗರು ಅಂದ್ರೆ ಹೆಂಗಿರ್ಬೇಕು ಸಮಸ್ತ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ನವೆಂಬರ್ ತಿಂಗಳಲ್ಲಿ ಮಾತ್ರ ಕನ್ನಡ ನೆನಪು ಮಾಡ್ಕೋಬೇಡಿ 365 ದಿನ ಕನ್ನಡನೇ ಮಾತಾಡಿ ಕನ್ನಡನೇ ಉಳಿಸಿ ಧನ್ಯವಾದಗಳು ಧನ್ಯವಾದಗಳು